ಕೆಮ್ಮು ನಿವಾರಣೆಗಾಗಿ ದೊಡ್ಡಪತ್ರೆ ಟೀ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಇದು ಮನೆಮದ್ದಿನ ಶಕ್ತಿ, ಆರೋಗ್ಯದ ಕಡೆಗೆ ಒಂದು ಹೆಜ್ಜೆ. ಈ ವಿಡಿಯೋದಲ್ಲಿ ದೊಡ್ಡಪತ್ರೆ ಎಲೆಯ ಪರಿಚಯ ಮತ್ತು ಅದರ ಪ್ರಯೋಜನಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತದೆ. ದೊಡ್ಡಪತ್ರೆ ಸಸ್ಯದ ಮಹಿಮೆ ಅಪಾರ. ಇದು ಬ್ಯಾಕ್ಟೀರಿಯಾ ವಿರೋಧಿ ಗುಣಗಳನ್ನು ಹೊಂದಿದ್ದು ಕೆಮ್ಮು ಮತ್ತು ಶೀತಕ್ಕೆ ರಾಮಬಾಣವಾಗಿದೆ. ಇದನ್ನು ಮನೆಯಲ್ಲಿ ಸುಲಭವಾಗಿ ಬೆಳೆಸಬಹುದು. ಇದರ ಪ್ರಮುಖ ಪ್ರಯೋಜನಗಳಲ್ಲಿ ಶ್ವಾಸಕೋಶದಲ್ಲಿನ ಕಫವನ್ನು ಕರಗಿಸಿ ಉಸಿರಾಡಲು ನೆರವಾಗುವುದು. ಇದು ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸಿ ಗಂಟಲಿನ ಊತವನ್ನು ಕಡಿಮೆ ಮಾಡುತ್ತದೆ. ದೊಡ್ಡಪತ್ರೆ ಎಲೆ ಕಫ ನಿವಾರಣೆ, ಉರಿಯೂತ ಶಮನ ಮತ್ತು ಕೆಮ್ಮು ಮರುಕಳಿಸದಂತೆ ನೈಸರ್ಗಿಕ ರಕ್ಷಣೆ ನೀಡುತ್ತದೆ. ಇದೇ ಕೆಮ್ಮು ನಿವಾರಣೆಯ ಗುಟ್ಟು. ಈ ಟೀ ತಯಾರಿಸಲು ದೊಡ್ಡಪತ್ರೆ ಎಲೆಗಳು, ನೀರು, ಶುಂಠಿ, ಕಾಳುಮೆಣಸು ಮತ್ತು ಜೇನುತುಪ್ಪ ಅಥವಾ ಬೆಲ್ಲದಂತಹ ಸಾಮಗ್ರಿಗಳು ಅಗತ್ಯವಿದೆ. ಮೊದಲ ಹಂತವಾಗಿ 4 ರಿಂದ 5 ತಾಜಾ ದೊಡ್ಡಪತ್ರೆ ಎಲೆಗಳನ್ನು ಕೊಯ್ದು ಶುದ್ಧ ನೀರಿನಲ್ಲಿ ತೊಳೆಯಿರಿ. ಜೊತೆಗೆ ಶುಂಠಿಯನ್ನು ಜಜ್ಜಿ ಸಿದ್ಧಪಡಿಸಿಕೊಳ್ಳಿ. ಎರಡನೇ ಹಂತ ಕುದಿಸುವುದು. 2 ಕಪ್ ನೀರನ್ನು ಪಾತ್ರೆಯಲ್ಲಿ ಹಾಕಿ. ನೀರು ಕುದಿಯಲು ಆರಂಭಿಸಿದಾಗ ಜಜ್ಜಿದ ಶುಂಠಿ ಮತ್ತು ಕಾಳುಮೆಣಸನ್ನು ಸೇರಿಸಿ. ಮಿಶ್ರಣದ ಸಾರವು ನೀರಿಗೆ ಬಿಡಲಿ. 3ನೇ ಮತ್ತು 4ನೇ ಹಂತದಲ್ಲಿ ದೊಡ್ಡಪತ್ರೆ ಎಲೆಗಳನ್ನು ಕುದಿಯುವ ನೀರಿಗೆ ಹಾಕಿ 5 ನಿಮಿಷಗಳ ಕಾಲ ಸಣ್ಣ ಉರಿಯಲ್ಲಿ ಕುದಿಸಿ ಎಲೆಯ ಬಣ್ಣ ನೀರಿಗೆ ಇಳಿದು ಸುವಾಸನೆ ಬರುವವರೆಗೆ ಬಿಡಿ. 5ನೇ ಹಂತ ಟೀಯನ್ನು ಕಪ್ಗೆ ಸೋಸಿ. ರುಚಿಗೆ ತಕ್ಕಷ್ಟು ಜೇನುತುಪ್ಪ ಅಥವಾ ಬೆಲ್ಲ ಸೇರಿಸಿ ಸವಿಯಿರಿ. ದಿನಕ್ಕೆ 2 ಬಾರಿ ಈ ಟೀ ಕುಡಿಯುವುದರಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ. ಊಟಕ್ಕೆ ಮುನ್ನ ಅಥವಾ ಮಲಗುವ ಮುನ್ನ ಸೇವಿಸುವುದು ಒಳ್ಳೆಯದು. ಮಕ್ಕಳಿಗೆ ಅರ್ಧ ಪ್ರಮಾಣದಲ್ಲಿ ನೀಡಬಹುದು. ಧನ್ಯವಾದಗಳು. ಶುಭ ಆರೋಗ್ಯ ನಿಮ್ಮದಾಗಲಿ. ನೈಸರ್ಗಿಕ ಕೃಷಿ ಮತ್ತು ಮನೆಮದ್ದುಗಳ ಬಗ್ಗೆ ಹೆಚ್ಚಿನ ಕಾಳಜಿ ವಹಿಸಿ.